ಅವ್ನಿಗೆ ಸ್ವಲ್ಪ ಭಯ ಇದೆ, ಏನು ಮಾಡಬೇಕು, ಅವ್ನ ಇಷ್ಟಕ್ಕೆ ಮಾಡಬೇಡಿ. आप दोगे पैसा? दो आप ही दो। नहीं मैं कैसे दे सकता हूँ? तू था आप दोगे तो उसको चाहिए तो फोटो ले तो ले लो, बाद में मुझे नहीं बोल रहा ले लिया फोटो ले लिया, बाद में बोलोगे 15,000 रखेंगे और मोबाइल लिया फोटो अच्छे से लो ना, समझ के लो, बोला है उधर बिल्कुल। राजेश का भी ले लो, ನಿಮ್ಮವ್ರಿಗೆ ಅವ್ರಿಗೆ ಏನು ಹೇಳ್ಕೊಟ್ಟಿರ್ಬೇಡ, ಅಷ್ಟು ಕೊಟ್ಟಿದ್ದೀನಿ ಇಷ್ಟು ಕೊಟ್ಟಿದ್ದೆ ಅಂತ ಸೆಲೆಕ್ಟ್ ಕೆಲಸ ಮಾಡ್ತಾರೆ. ಎಲ್ಲರಿಗೂ ಹೇಳ್ಕೊಂಡಿರ್ಬೇಡ ನೀನು, ನಿಮ್ಮವ್ರಿಗೆ ಅವ್ರಿಗೆ हम कहीं बात करें वो लोग क्या बात ನೀವು ಮಾತಾಡೋದು ಅವ್ರು ಏನು ಮಾತಾಡೋದು ಏನು ಮಾತಾಡೋದು ಹೋಗೋಣ, ನಾವು ಇಬ್ಬರಿದ್ದೀವಲ್ಲ ಸರಿ ಕೆಲಸ ಮಾಡೋದು. ಹಾಂ ಹೋಗಿ ನೀನು ಮಾಡಿರೋದು ಈಗ ಎಲ್ಲ ಬೇರೆ ಇಲ್ಲ ಸೈಲೆಂಟಾಗಿ ಹಾಕೋದು. ಉಮೇಶ್ನು ಇರೋ ಸ್ಟೂಡೆಂಟ್ ಕಮ್ಮಿ ಇದೆ आया ठीक है ಈಗ ಫೋಟೋ